ನಮಸ್ಕಾರ ಸ್ನೇಹಿತರೆ, ಅಭ್ಯಾಸ 1.2ರಲ್ಲಿ 10ನೇ ಲೆಕ್ಕವನ್ನ ಇಲ್ಲಿ ತಿಳ್ಕೊಳ್ಳೋಣ. 10ನೇ ಲೆಕ್ಕದಲ್ಲಿ ಏನ್ ಕೇಳಿದಾರೆ ಅಂದ್ರೆ, ಒಂದು ಸಮಾಂತರ ಶ್ರೇಣಿಯ 17ನೇ ಪದವು ಅದರ 10ನೇ ಪದಕ್ಕಿಂತ 7 ಹೆಚ್ಚಾಗಿದ್ದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಕೇಳಿದರೆ. ಅಂದ್ರೆ ಇಲ್ಲಿ 17ನೇ ಪದ ಮತ್ತು 10ನೇ ಪದ ಇದರ ಒಂದು ಅಂತರವನ್ನು ತಗೊಂಡಾಗ ಅಥವಾ ವ್ಯತ್ಯಾಸವನ್ನು ತಗೊಂಡಾಗ ಅಲ್ಲಿ 7 ಅಥವಾ 7 ಹೆಚ್ಚಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿ ತಗೊಳ್ಬೇಕು ಅಂತ ನೋಡೋಣ. ನೋಡಿ, ಪ್ರಶ್ನೆಯಲ್ಲಿ ಏನ್ ಕೊಟ್ಟಿದ್ದಾರೆ, 17ನೇ ಪದವು ಅದರ 10ನೇ ಪದಕ್ಕಿಂತ 7 ಹೆಚ್ಚಾಗಿದೆ. ಅಂದ್ರೆ ಇಲ್ಲಿ A17 - A10 ಅಂತ ತಗೊಂಡಾಗ ಅಲ್ಲಿ 7 ಅಂತರ ಬರಬೇಕು. ಸೊ ಸೂತ್ರ ತಮ್ಗೆ ಗೊತ್ತೇ ಇದೆ, AN = A + N - 1D. ಇಲ್ಲಿ ನಾನು ಏನ್ ಮಾಡ್ತಾ ಇದ್ದೇನೆ, A17 ಇದನ್ನ ಸೂತ್ರದಲ್ಲಿ ಹಾಕಿದಾಗ ನಮಗೆ ಸಿಗುವಂತದ್ದು A + 16D. 16 ಯಾಕೆ ಬಂತಂದ್ರೆ ಇಲ್ಲಿ ನೋಡಿ N - 1 ಇದೆ. ಅದರಿಂದ 17ರಲ್ಲಿ 1 ಕಳೆದಾಗ 16D ಬರ್ತದೆ. ಅದೇ ರೀತಿ ಮೈನಸ್ ಚಿಹ್ನೆಯನ್ನ ಹಾಕಬೇಕು. A10 ಅಂದ್ರೆ A + N - 1 ಅಂದ್ರೆ 10 - 1 - 9D ಬರ್ತದೆ. ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಇಲ್ಲಿ ಮೈನಸ್ ಚಿಹ್ನೆ ಇರುವುದರಿಂದ ಈ ಸೆಕೆಂಡ್ ನಂಬರ್ ಅನ್ನ ತಾವು ಯಾವತ್ತು ಮೊದಲು ಬ್ರಾಕೆಟ್ ಅಲ್ಲಿ ಬರ್ಕೊಳ್ಬೇಕು, ನಂತರ ಬ್ರಾಕೆಟ್ ಅನ್ನ ರಿಮೂವ್ ಮಾಡಬೇಕು. ಸೊ is equal to 7 ಅಂತ ಬರ್ಕೊಂಡಿದ್ದೇನೆ. ಇವಾಗ ತಾವು ನೋಡಬಹುದು, ಇಲ್ಲಿ ಬ್ರಾಕೆಟ್ ಅನ್ನ ರಿಮೂವ್ ಮಾಡಿದಾಗ ತೆಗೆದಾಗ -A ಬರ್ತದೆ, ಮತ್ತೆ ಇಲ್ಲಿ ಪ್ಲಸ್ ಮತ್ತೆ ಮೈನಸ್, ಇವುಗಳಲ್ಲಿ ಮೈನಸ್ ಚಿಹ್ನೆಯನ್ನ ನಾವು ತಗೊಳ್ತೇವೆ, -9D ಅಂತ ಬರ್ಕೊಂಡಿದ್ದೇವೆ. ಇಲ್ಲಿ +A ಮತ್ತು -A ಇವೆರಡು ಏನಾಗ್ತಾ ಇದೆ, ಇಲ್ಲಿ ಕ್ಯಾನ್ಸಲ್ ಆಗ್ತಾ ಇದೆ, ಕ್ಯಾನ್ಸಲ್ ಮಾಡೋಣ. ನಂತರ ಉಳಿಯುವಂತದ್ದು 16D ಮತ್ತು -9D. 16D - 9D ಮಾಡಿದಾಗ ನಮ್ಗೆ ಸಿಗುವಂತದ್ದು 7D. ಸೊ 7D = 7 ಆಗ್ತಾ ಇದೆ. ಸೊ D = 7 ಅನ್ನ ತಾವು ಈ ಕಡೆ ತಗೊಂಡಾಗ ಏನಾಗುತ್ತೆ, 7 / 7. ಸೊ 7 ಆಗುವುದರಿಂದ ಡಿನ ಬೆಲೆ ಎಷ್ಟು ಬರ್ತಾ ಇದೆ, 1. ಸೊ ಫೈನಲ್ ಆಗಿ ನಮಗೆ ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ, ಇದರ ಬೆಲೆ 1 ಅಂತ ಸಿಗ್ತಾ ಇದೆ. 11ನೇ ಲೆಕ್ಕ, ಇಲ್ಲಿ 3, 15, 27, 39 ಅಂತ ಒಂದು ಸಮಾಂತರ ಶ್ರೇಣಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ 54ನೇ ಪದವನ್ನ ಕಂಡುಹಿಡಿದು ಅದಕ್ಕೆ 132ನ್ನ ತಾವು ಕೂಡಿಸಬೇಕು, ಯಾಕಂದ್ರೆ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಕೂಡಿಸಿದ ನಂತರ ಏನು ಉತ್ತರ ಬರ್ತಾ ಇದೆಯಲ್ಲ, ಅದು ಯಾವ ಪದ ಅಂತ ಕಂಡುಹಿಡಿಬೇಕು. ಕೊಟ್ಟಿರುವಂತಹ ಸಮಾಂತರ ಶ್ರೇಣಿ 3, 15, 27 ಮತ್ತೆ 39. ನಮ್ಗೆ ಫಸ್ಟ್ ನಾವೇನ್ ಮಾಡ್ಬೇಕಿಲ್ಲಿ, A54 ಅನ್ನ ಕಂಡುಹಿಡಿಬೇಕು, ಯಾಕಂದ್ರೆ ಅದಕ್ಕೆ 132ನ್ನು ಕೂಡಿಸಿದಾಗ ನಮಗಲ್ಲೊಂದು ಪದ ಸಿಗ್ತಾ ಇದೆ, AN ಅಂತ. ಇದು ಯಾವ ಪದ ಅಂತ ಕಂಡುಹಿಡಿಬೇಕಂದ್ರೆ ಇಲ್ಲಿ N ನ ಬೆಲೆ ತಾವು ಕಂಡುಹಿಡಿಬೇಕು. ಅದರಿಂದ ಎಲ್ಲಕ್ಕಿಂತ ಮುಂಚೆ ನಾವು ಇಲ್ಲಿ A54 ಅನ್ನೋದನ್ನ ಕಂಡುಹಿಡಿಬೇಕಾಗತ್ತೆ. ಸೊ ಸಮಾಂತರ ಶ್ರೇಣಿಯನ್ನ ನೋಡಿದಾಗ ತಮಗೆ A ನ ಬೆಲೆ ಸಿಗ್ತಾ ಇದೆ 3, D ನ ಬೆಲೆ 15ರಲ್ಲಿ 3ನ್ನ ತಾವು ಕಳೀತೀರಿ, 12 ತಮಗೆ ಇಲ್ಲಿ ಸಿಗ್ತಾ ಇದೆ. ಸೂತ್ರವನ್ನ ಹಾಕೋಣ, ಸೂತ್ರದಲ್ಲಿ ಬೆಲೆಗಳನ್ನ ತುಂಬೋಣ. A54 = A ಅಂದ್ರೆ 3 + N - 1. ಇಲ್ಲಿ N ಅಂದ್ರೆ 54 ದಲ್ಲಿ 1ನ್ನ ಕಳೆದ್ರೆ ಬರುವಂತದ್ದು 53. ಇದಕ್ಕೆ ಡಿ ಅನ್ನ ಗುಣಾಕಾರ ಮಾಡಬೇಕು. ಡಿ ಎಷ್ಟಿದೆ, D12 ಇದೆ. ಸೊ ಫಸ್ಟ್ 53 × 12 ಮಾಡ್ಕೊಳ್ಬೇಕು, ಇವೆರಡನ್ನು ಗುಣಾಕಾರ ಮಾಡ್ಕೊಳ್ಬೇಕು. ಗುಣಾಕಾರ ಮಾಡಿದಾಗ ನಿಮ್ಗೆ 636 ಅಂತ ಉತ್ತರ ಸಿಗ್ತಾ ಇದೆ. ಅದನ್ನ ಮತ್ತೆ ಇಲ್ಲಿ ಎಗೆ ಅಂದ್ರೆ 3ಗೆ ಕೂಡಿಸಬೇಕು. ಇದನ್ನ ಕೂಡಿಸಿದಾಗ 639 ಆನ್ಸರ್ ಸಿಗ್ತಾ ಇದೆ. ಇದು 54ನೇ ಪದ. ಸೊ A54 = 639. ಈಗ ಕ್ವಶನ್ ಕೇಳಿದ ಪ್ರಕಾರ ಇದಕ್ಕೆ ನಾವು 132ನ್ನ ಮೊದಲು ಕೂಡಿಸಬೇಕು. 132ನ್ನ ಕೂಡಿಸಿದಾಗ ನಮ್ಗೆ ಇಲ್ಲಿ ಸಿಗ್ತಾ ಇರುವಂತಹ ಉತ್ತರ 771. ಸೊ 771 771 ಎಷ್ಟನೇ ಪದವಾಗಿದೆ ಅಂತ ನಾವಿಲ್ಲಿ ಕಂಡುಹಿಡಿಬೇಕು. ಅಂದ್ರೆ ಇಲ್ಲಿ ಎನ್ ಅನ್ನ ಕಂಡುಹಿಡಿಬೇಕು. ಮತ್ತೆ ಸೂತ್ರದಲ್ಲಿ ಬೆಲೆಗಳನ್ನ ಹಾಕೋಣ. ಇಲ್ಲಿ AN ಅಂದ್ರೆ 771, ನಂತರ A ಅಂದ್ರೆ 3 + N - 1 D, D ಅಂದ್ರೆ 12.
ಸೊ ಮೊದಲಿಗೆ ಯಾವತ್ತು ಇದನ್ನ ನಾವು ಇಲ್ಲಿ ಸಾಲ್ವ್ ಮಾಡ್ಕೊಳ್ಬೇಕು, ಅದು ಈಸಿ ಆಗುತ್ತೆ. ಸೊ 12 ಅನ್ನ ಎನ್ ಗೆ ಗುಣಾಕಾರ ಮಾಡಿ ನಮಗೆ 12 ಎನ್ ಅಂತ ಸಿಗತ್ತೆ. ನಂತರ 12 ಅನ್ನ 1ಕ್ಕೆ ಗುಣಾಕಾರ ಮಾಡಿ 12 ಉತ್ತರ ಸಿಗ್ತಾ ಇದೆ. ಸೊ ಇಲ್ಲಿ 771 ಇಸ್ ಈಕ್ವಲ್ ಟು 3 + 12n ಮೈನಸ್ 12 ಅಂತ ನಮಗೆ ಇಲ್ಲಿ ಉತ್ತರ ಸಿಕ್ಕಿದೆ. ಇವಾಗ ಏನ್ ಮಾಡಬೇಕು, ಇಲ್ಲಿ ಮೈನಸ್ 12 ಇದೆ ಮತ್ತೆ ಇಲ್ಲಿ ಪ್ಲಸ್ 3 ಇದೆ. ಸೊ ಮೈನಸ್ 12 ಮತ್ತೆ ಪ್ಲಸ್ 3 ಎರಡನ್ನು ನಾವು ಸಾಲ್ವ್ ಮಾಡಿದಾಗ ನಮ್ಗೆ ಸಿಗುವಂತದ್ದು ಮೈನಸ್ 9. ಯಾಕಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇರುವಾಗ ಅದನ್ನ ಕಳಿಬೇಕಾಗತ್ತೆ. 12 ಅಲ್ಲಿ 3ಅನ್ನ ಕಳೆದಾಗ ಸಿಗುವಂತದ್ದು 9. ದೊಡ್ಡ ಸಂಖ್ಯೆಯ ಚಿಹ್ನೆ ಅದು ಮೈನಸ್ ಅಂತ ಇಲ್ಲಿ ಇಡಬೇಕು. ಈಗ ಮೈನಸ್ 9ಅನ್ನ ನೀವು ಈ ಬದಿಗೆ ತಂದಾಗ ಪ್ಲಸ್ 9 ಆಗ್ತದೆ. ಅಂದ್ರೆ 771 ಪ್ಲಸ್ 9 ಮಾಡಿದಾಗ ನಿಮ್ಗೆ ಇಲ್ಲಿ 780 ಅಂತ ಆನ್ಸರ್ ಸಿಗತ್ತೆ. ಇಸ್ ಈಕ್ವಲ್ ಟು 12n. ಸೊ ಎನ್ ಇಸ್ ಈಕ್ವಲ್ ಟು 12 ಅನ್ನ ತಾವು ಈ ಬದಿಗೆ ತಗೊಳ್ತೀರಿ, ಅವಾಗ ಭಾಗಿಸು 12 ಆಗ್ತಾ ಇದೆ. ಸೊ 780 ಭಾಗಿಸು 12 ಮಾಡಿದಾಗ ಇದನ್ನ ನೀವು ಭಾಗಿಸಬೇಕು, 12 ಅಂದ್ರೆ ಇಲ್ಲಿ 65 ಬರ್ತದೆ. ಸೊ ಎನ್ ಇಸ್ ಈಕ್ವಲ್ ಟು 65 ಆನ್ಸರ್ ನಮ್ಗೆ ಇಲ್ಲಿ ಸಿಕ್ಕಿದೆ. ಅಂದ್ರೆ 771 ಏನ್ ನಂಬರ್ ಇದೆಯಲ್ಲ ಅದು 65ನೇ ಪದವಾಗಿದೆ. ಸೊ ಫೈನಲ್ ಆಗಿ ತಾವೇನ ಆನ್ಸರ್ ಬರೀಬೇಕು, 65ನೇ ಪದವು 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಇಲ್ಲಿ ಉತ್ತರ ಬರೀಬೇಕು. 12ನೇ ಪ್ರಶ್ನೆ, ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ, ಅವುಗಳ 100ನೇ ಪದಗಳ ನಡುವಿನ ವ್ಯತ್ಯಾಸ 100, ಆದರೆ 1000ನೇ ಪದಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿಯಬೇಕು. ಅಂದ್ರೆ ಇಲ್ಲಿ ಎರಡು ಸಮಾಂತರ ಶ್ರೇಣಿಯನ್ನ ತಾವು ಬರ್ಕೊಳ್ಬೇಕು, ಅವುಗಳ 100ನೇ ಪದಗಳ ವ್ಯತ್ಯಾಸ 100 ಅಂತ ಕೊಟ್ಟಿದ್ದಾರೆ, ಅದನ್ನ ಬರ್ಕೊಳ್ಬೇಕು. ನಂತರ ಕಂಡುಹಿಡಿಯಬೇಕಾಗಿರುವಂತದ್ದು ಅವುಗಳ 1000ನೇ ಪದಗಳ ವ್ಯತ್ಯಾಸ. ಸೊ ಆ ಸಮಾಂತರ ಶ್ರೇಣಿಗಳನ್ನ ಈ ರೀತಿ ಬರ್ಕೊಳ್ತೇನೆ. ಮೊದಲನೇ ಸಮಾಂತರ ಶ್ರೇಣಿ ಮೊದಲನೇ ಪದ ಎ, ಆಮೇಲೆ ಎ ಪ್ಲಸ್ ಡಿ, ಆಮೇಲೆ ಎ ಪ್ಲಸ್ 2D, ಆಮೇಲೆ ಎ ಪ್ಲಸ್ 3D. ಎರಡನೇ ಸಮಾಂತರ ಶ್ರೇಣಿಯಲ್ಲಿ ನಾನು ಬಿ ಅಂತ ತಗೊಳ್ತೇನೆ. ಮೊದಲನೇ ಪದ ಬಿ, ನಂತರ ಬಿ ಪ್ಲಸ್ ಡಿ, ನಂತರ ಬಿ ಪ್ಲಸ್ 2D, ಆಮೇಲೆ ಬಿ ಪ್ಲಸ್ 3D. ಸೊ ಈ ರೀತಿ ಎರಡು ಸಮಾಂತರ ಶ್ರೇಣಿಗಳನ್ನ ತಾವು ಬರ್ಕೊಳ್ಳಿ. ಸೊ ಪ್ರಶ್ನೆಯಲ್ಲಿ ಕೊಟ್ಟಿರೋ ಪ್ರಕಾರ 100ನೇ ಪದಗಳ ನಡುವಿನ ವ್ಯತ್ಯಾಸ ಎಷ್ಟು ಕೊಟ್ಟಿದ್ದಾರೆ, 100. ಸೊ ಮೊದಲೇ ಸಮಾಂತರ ಶ್ರೇಣಿಯ ಎ 100, ಎ 100 ಏನಾಗತ್ತೆ, ಎ ಪ್ಲಸ್ 99D ಆಗತ್ತೆ. ಎರಡನೇ ಸಮಾಂತರ ಶ್ರೇಣಿಯ ಎ 100 ಅಂದ್ರೆ 100ನೇ ಪದ ಬಿ ಪ್ಲಸ್ 99D ಆಗತ್ತೆ. ಯಾಕಂದ್ರೆ ಇಲ್ಲಿ ಮೊದಲನೇ ಪದ ನಾವು ಏನಂತ ತಗೊಂಡಿದ್ದೇವೆ, ಬಿ ಅಂತ ತಗೊಂಡಿದ್ದೇವೆ. ಇನ್ನು ಇವು ಎರಡರ ವ್ಯತ್ಯಾಸ ಪ್ರಶ್ನೆಯಲ್ಲಿ 100 ಅಂತ ಕೊಟ್ಟಿದ್ದಾರೆ, ಅದನ್ನ ಬರ್ಕೊಳ್ಳೋಣ. ಸೊ ಫಸ್ಟ್ ಗೆ ಎ ಪ್ಲಸ್ 99D ಮೈನಸ್ ಬರೆದು ನೆಕ್ಸ್ಟ್ ಸಂಖ್ಯೆ ಯಾವುದದು, ಬಿ ಪ್ಲಸ್ 99D, ಅದನ್ನ ಬರ್ಕೊಳ್ಬೇಕು. ಅದನ್ನ ತಾವು ಬ್ರಾಕೆಟ್ ಅಲ್ಲಿ ಬರ್ಕೊಳ್ಬೇಕು, ಇಸ್ ಈಕ್ವಲ್ ಟು 100. ಈಗ ಬ್ರಾಕೆಟ್ ಅನ್ನ ರಿಮೂವ್ ಮಾಡೋಣ, ಬ್ರಾಕೆಟ್ ಅನ್ನ ತೆಗೆದು ಹಾಕೋಣ. ಎ ಪ್ಲಸ್ 99D, ಇಲ್ಲಿ ಮೈನಸ್ ಇರುವುದರಿಂದ ಮೈನಸ್ ಬಿ ಬರ್ತದೆ. ನಂತರ ಈ ಪ್ಲಸ್ ಮತ್ತೆ ಈ ಮೈನಸ್, ಇಲ್ಲಿ ನಾವು ಮೈನಸ್ ಅನ್ನ ತಗೊಳ್ತೇವೆ, 99D ಅಂತ ಬರೆದಿದ್ದೇನೆ, ಇಸ್ ಈಕ್ವಲ್ ಟು 100. ಇಲ್ಲಿ ಏನಾಗ್ತಾ ಇದೆ, ಪ್ಲಸ್ 99D ಮತ್ತೆ ಮೈನಸ್ 99D ಕ್ಯಾನ್ಸಲ್ ಆಗತ್ತೆ, ಉಳಿದಿರುವುದು ಎ ಮತ್ತು ಬಿ, ಎ ಮೈನಸ್ ಬಿ, ಎ ಮೈನಸ್ ಬಿ ಇಸ್ ಈಕ್ವಲ್ ಟು 100. ಇದಕ್ಕೆ ನಾವೇನ್ ಮಾಡೋಣ, 1 ಅಂತ ಬರ್ಕೊಳ್ಳೋಣ. ಇನ್ನು 1000ನೇ ಪದಗಳ ವ್ಯತ್ಯಾಸ ಕೇಳಿದ್ದಾರೆ. 1000ನೇ ಪದಗಳ ವ್ಯತ್ಯಾಸ ಕೂಡ ಅದೇ ರೀತಿ, ಎ 1000 ಇಸ್ ಈಕ್ವಲ್ ಟು ಎ ಪ್ಲಸ್ 999D ಅಂದ್ರೆ 999D. ಅದೇ ಎರಡನೇ ಸಮಾಂತರ ಶ್ರೇಣಿಯಲ್ಲೂ ಕೂಡ ಎ 1000 ಇಸ್ ಈಕ್ವಲ್ ಟು ಬಿ ಪ್ಲಸ್ 999D ಆಗತ್ತೆ. ಇವುಗಳ ವ್ಯತ್ಯಾಸ ಅಂದ್ರೆ ನಾವೇನ್ ಮಾಡ್ತೇವೆ, ಫಸ್ಟ್ ಗೆ ಎ ಪ್ಲಸ್ 999D ಮೈನಸ್ ಹಾಕಿ ಬ್ರಾಕೆಟ್ ಅಲ್ಲಿ ಬಿ ಪ್ಲಸ್ 999D. ಬ್ರಾಕೆಟ್ ಅನ್ನ ರಿಮೂವ್ ಮಾಡಿದಾಗ ಇಲ್ಲಿ ಮೈನಸ್ ಬರುತ್ತೆ, ಇದು ಕೂಡ ಏನಾಗುತ್ತೆ, ಇಲ್ಲಿ ಮೈನಸ್ ಆಗ್ತಾ ಇದೆ. ನೆಕ್ಸ್ಟ್ ಏನ್ ಮಾಡಬೇಕು, ಪ್ಲಸ್ 999D ಮತ್ತೆ ಮೈನಸ್ 999D ಕ್ಯಾನ್ಸಲ್ ಆಗತ್ತೆ, ತಮ್ಗೆ ಎ ಮೈನಸ್ ಬಿ ಅನ್ನುವಂತ ಆನ್ಸರ್ ತಮ್ಗೆ ಇಲ್ಲಿ ಸಿಗ್ತಾ ಇದೆ. ಇನ್ನು ಒಂದನೇ ಇಕ್ವೇಶನ್ ಅಥವಾ ಮೊದಲನೇ ಒಂದು ಸಮೀಕರಣವನ್ನ ತಾವು ನೋಡಿದಾಗ ಎ ಮೈನಸ್ ಬಿ ಅಂದ್ರೆ ಎಷ್ಟಿದೆ, 100 ಇದೆ. ಅದನ್ನ ತಾವೇನ್ ಮಾಡಬೇಕು, ಎರಡನೇ ಒಂದು ಈ ಒಂದು ಸಮೀಕರಣಕ್ಕೆ ಹೋಲಿಕೆ ಮಾಡಬೇಕು. ಅಂದ್ರೆ ಒಂದರ ಪ್ರಕಾರ ಎ ಮೈನಸ್ ಬಿ ಅಂದ್ರೆ ಏನಾಗ್ತದೆ, 100 ಅಂತ ಆಗತ್ತೆ, 100 ಅಂತ ಆಗತ್ತೆ. ಅದರಿಂದ 1000ನೇ ಪದಗಳ ವ್ಯತ್ಯಾಸ ಕೂಡ ಉತ್ತರ ಇಲ್ಲಿ 100. 1000ನೇ ಪದಗಳ ವ್ಯತ್ಯಾಸ ಕೂಡ ಇಲ್ಲಿ 100 ಅಂತ ಬರ್ತಾ ಇದೆ.
ಸೊ ಮುಂದಿನ ಲೆಕ್ಕವನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಧನ್ಯವಾದಗಳು.